ಎಲ್ಲರಿಗೂ ಒಳ್ಳೆಯದಾಗಲಿ. ಇಂದು ನಾನು ನಿಮಗೆ ಅತ್ಯಂತ ಸರಳವಾಗಿ ಹಾಗೂ ಸುಲಭವಾಗಿ ಯಾವೆಲ್ಲ ಒಂದು ತಂತ್ರಗಾರಿಕೆಯಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನಿಮ್ಮಂತೆ ಮಾಡಿಕೊಳ್ಳಬಹುದು ಎಂದು ತಿಳಿಯೋಣ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಟಚ್ ಮಾಡಿ ವೀಕ್ಷಕರೇ. ಹಾಗಿದ್ರೆ ತಡ ಯಾಕೆ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ. ಮೊದಲಿಗೆ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅಥವಾ ಇದರಲ್ಲಿ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಒಬ್ಬರನ್ನು ಕಂಡರೆ ಮತ್ತೊಬ್ಬರಿಗೆ ಆಗ್ತಾ ಇರಲ್ಲ ಅಥವಾ ಮಾತನ್ನು ಬಿಟ್ಟಿರ್ತೀರಾ, ಅಂತಹ ಒಂದು ಸಂದರ್ಭದಲ್ಲೂ ಈ ಒಂದು ಕ್ರಿಯೆಯನ್ನು ಮಾಡ್ಬೋದು. ಹಾಗಿದ್ರೆ ಯಾವ ರೀತಿ ಮಾಡಬೇಕು ಈ ಕ್ರಿಯೆನ ನೋಡ್ಕೊಂಡು ಬರೋಣ. ಬನ್ನಿ, ಮೊದಲಿಗೆ ವೀಕ್ಷಕರೇ, ಒಂದು ಕೊಬ್ಬರಿಯನ್ನು ತೆಗೆದುಕೊಳ್ಳಿ. ಆ ಒಂದು ಕೊಬ್ಬರಿಗೆ ನೀವು ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಕಟ್ ಮಾಡುವ ಮೊದಲು ಈ ಒಂದು ಮಂತ್ರವನ್ನು ಪಠಿಸಿ. ಓಂ ರೀಂ ರೀಂ ಕ್ಲೀಂ ಕಾಳಿಕಾಯೇ ನಮಃ ಅಂತ ಮಂತ್ರನ ಪಠಿಸಿಬಿಟ್ಟು ಆ ಒಂದು ಕೊಬ್ಬರಿಯನ್ನು ಮಧ್ಯಭಾಗಕ್ಕೆ ಕಟ್ ಮಾಡಿಕೊಳ್ಳಿ. ಕಟ್ ಮಾಡಿದ ಕೊಬ್ಬರಿಯಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ಆ ಅಕ್ಕಿಯನ್ನು ಹಾಕಿ ಅದರ ಒಳಭಾಗದಲ್ಲಿ ಎರಡೆರಡು ಲವಂಗವನ್ನು ಹಾಕಬೇಕಾಗುತ್ತೆ. ಲವಂಗವನ್ನು ಹಾಕಿ ಈ ರೀತಿಯಾಗಿ ತಂತ್ರವನ್ನು ಮಾಡಬೇಕು. ವಿಡಿಯೋದಲ್ಲಿ ತೋರಿಸಿರುವ ರೀತಿಯಲ್ಲಿ ಆ ಒಂದು ತಂತ್ರವನ್ನು ಮಾಡಿ. ಇದಾದ ನಂತರ ಆ ಒಂದು ಕೊಬ್ಬರಿಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಹೂವನ್ನು ಹಾಕಬೇಕು. ಇದಿಷ್ಟು ಆದ ನಂತರ ಆ ಒಂದು ಕೊಬ್ಬರಿಯನ್ನು ನೀವು ಎರಡು ಬಟ್ಟೆಗಳಲ್ಲಿ ಕಟ್ಟಿಕೊಳ್ಳಬೇಕು. ಒಂದು ಹಳದಿ ಬಟ್ಟೆ, ಮತ್ತೊಂದು ಕಪ್ಪು ಬಟ್ಟೆ. ಈ ಎರಡೂ ಬಟ್ಟೆಯಲ್ಲೂ ಗಂಟು ಕಟ್ಟಿ ಆ ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿರುವಂಥ ಕೊಬ್ಬರಿಯನ್ನು ತೆಗೆದುಕೊಂಡು ಹೋಗಿ ಎಕ್ಕದ ಬುಡದಲ್ಲಿ ಇಡಬೇಕು. ಹಳದಿ ಬಟ್ಟೆಯಲ್ಲಿ ಕಟ್ಟಿರುವಂಥ ಒಂದು ಕೊಬ್ಬರಿಯನ್ನು ಅರಳಿ ಮತ್ತು ಬೇವಿನ ಮರದಲ್ಲಿ ಕಟ್ಟಿ ಬರಬೇಕು. ಹೀಗೆ ಮಾಡುವುದರಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಿಮ್ಮಂತೆ ಆಗುತ್ತಾರೆ. ಇದರ ಬಗ್ಗೆ ನಿಮಗೆ ಮಾಹಿತಿ ಬೇಕಾದಲ್ಲಿ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.